ಸ್ಲೀಪ್ ಏಪ್ನಿಯಾ ಅಂತಂದ್ರೆ ನಿದ್ದೆ ಒಳಗೆ ನಾವು ಉಸಿರಾಡೋದು ಯಾವಾಗ ಸ್ಟಾಪ್ ಮಾಡ್ತೀವಲ್ಲ ಅದಕ್ಕೆ ಸ್ಲೀಪ್ ಏಪ್ನಿಯಾ ಅಂತೀವಿ. ಸೊ ಈಗ ನಾವು ಸ್ಲೀಪ್ ಏಪ್ನಿಯಾ ಒಳಗೆ ಸೆಂಟ್ರಲ್ ಸ್ಲೀಪ್ ಏಪ್ನಿಯಾ ಅಂತನೂ ಇದೆ, ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಅಂತನೂ ಇದೆ. ಇವಕ್ಕೆ ಬೇರೆ ಬೇರೆ ಕಾಸಸ್ ಇದೆ ಎರಡಕ್ಕೂ. ಯೂಶಲಿ ಇದು ನಾವೇನು OSC ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಅಂತೀವಲ್ಲ, ಇದಕ್ಕೂ ಸ್ವಲ್ಪ ಕಾರಣಗಳು ಅಂದ್ರು ಒಬೆಸಿಟಿ, ತುಂಬಾ ದಪ್ಪಗಿರೋದು. ಸೆಕೆಂಡು ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಸಮಸ್ಯೆಯಿಂದ. ಸ್ವಲ್ಪ ಕಂಜೆನೆಟಲ್ ಡಿಸೀಸಸ್ ಏನೇ ಅಂತೀವಿ, ಡೌನ್ ಸಿಂಡ್ರೋಮು. ಆಮೇಲೆ ಸ್ವಲ್ಪ ಜನಕ್ಕೆ ಇದು ಪ್ಯಾಲೆಟ್ ಏನಿರುತ್ತಲ್ಲ, ನಮ್ಮ ಮ್ಯಾಂಡಿಬಲ್ ಚಿಕ್ಕದಿರೋದು. ಆಮೇಲೆ ಇವು ಟಾನ್ಸಿಲ್ ದೊಡ್ಡದಿರೋದು, ಮೂಗೊಳಗೆ ಪಾಲಿಪ್ಸ್ ಇರೋದು, ಇವೆಲ್ಲ ಸ್ವಲ್ಪ ಕಾರಣಗಳು. ಈಗ ಸ್ಲೀಪ್ ಏಪ್ನಿಯಾ, ಈಗ ಎಲ್ಲರೂ ಮಲಗಿರೋ ಸಮಯದಲ್ಲಿ ಗೊರಕೆ ಹೊಡೆಯೋದು ಸಾಮಾನ್ಯ. ಓಕೆ, ನಾವು ಸ್ಲೀಪ್ ಏಪ್ನಿಯಾ ಪೇಷಂಟ್ಗೆ ಲೌಡ್ ಸ್ನೋರಿಂಗ್ ಅಂದ್ರೆ ಜೋರಾದ ಗೊರಕೆ ಹೊಡಿತಾರೆ ಅಂತ. ಸೊ ಹೇಗೆ ಗೊರಕೆ ಹೊಡಿತಾರೆ ಅಂದ್ರೆ, ಅವ್ರ ಬೆಡ್ ಪಾರ್ಟ್ನರ್ ಇರ್ತಲ್ಲ ಅವ್ರಿಗೂ ಡಿಸ್ಟರ್ಬ್ ಆಗ್ತಿರತ್ತೆ. ಗೊರಕೆ ಹೊಡೆಯೋ ಶಬ್ದ ಏನಿದೆ ಅಲ್ಲ, ರೂಮ್ ಹೊರಗೆ ಆಚೆನೂ ಕೇಳಿಸ್ತಿರತ್ತೆ. ಇದೊಂದು. ಸೆಕೆಂಡ್, ಅವರು ಮಲಗಿರೋ ಟೈಮ್ಲಿ ಗೊರಕೆ ಹೊಡಿತಾ ಒಮ್ಮೆ ಬ್ರೀದಿಂಗ್ ಸ್ಟಾಪ್ ಆಗಿ ಉಸಿರುಗಟ್ಟಿ ಏನಂತೀವಿ ಸ್ಟಾಪ್ ಆಗಿ ಎದ್ದೇಳ್ತಾರೆ. ಮಾರ್ನಿಂಗ್ ಎದ್ದ ತಕ್ಷಣ ಅವ್ರು ಫ್ರೆಶ್ ಇರಲ್ಲ, ನಿದ್ದೆ ಕಂಪ್ಲೀಟ್ ಆಗಿಲ್ಲ, ಡೇ ಟೈಮ್ ಒಳಗೆ ನಿದ್ದೆ ಇನ್ನೂ ಮಾಡೋ ರೀತಿಯಲ್ಲಿ ಇರ್ತಾರೆ. ಸೊ ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರೆ ನಾವು ಇವ್ರು ಇರ್ಬೋದು ಅಂತ ಹೇಳಿ ನಾವು ಸಸ್ಪೆಕ್ಟ್ ಮಾಡ್ತೀವಿ. ಈಗ ನೋಡಿ, ಈಗ ನಮ್ಗೆ ಉಸಿರಾಡಿಸ್ಬೇಕಂತಂದ್ರೆ ಒಂದು ನಮ್ ಬ್ರೈನ್ ಇದೆಯಲ್ಲ, ಇದು ಸೆಂಟ್ರಲ್ ಕಂಟ್ರೋಲ್. ಅಲ್ಲಿಂದ ಇಂಪಲ್ಸ್ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಬರುತ್ತೆ, ನಾವು ಉಸಿರಾಡ್ತೀವಿ. ಈಗ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಒಳಗೆ ಏನಾಗಿರತ್ತೆ, ನಮ್ಮ ಮೆದುಳಿಂದ ಇಂಪಲ್ಸ್ ಬರ್ತಿರತ್ತೆ, ಬಟ್ ಬ್ಲಾಕ್ ಏನಿರತ್ತಲ್ಲ ನಮ್ಮ ಥ್ರೋಟ್ ಒಳಗಿರತ್ತೆ. ಸೊ ಗಾಳಿ ಒಳಗ್ ಹೋಗ್ತಿಲ್ಲ ನಾನಾ ಕಾರಣದಿಂದ. ಒಂದು ಫ್ಯಾಟ್ ಇರ್ಬೋದು, ಇಲ್ಲದಕ್ಕ ಟಂಗ್ ಹಿಂದ್ಗಡೆ ಬೀಳ್ತಿರ್ಬೋದು, ಇಲ್ಲಾದ್ರೆ ಇದು ಮ್ಯಾಂಡಿಬಲ್ ಸಣ್ಣದಿರ್ಬೋದು. ಸೊ ಗಾಳಿ ಹೋಗ್ಲಿಲ್ಲ ಅಂದ್ರೆ ನಮ್ ಚೆಸ್ಟ್ ಎಫರ್ಟ್ ಪಡ್ತಿರತ್ತೆ, ಬಟ್ ಗಾಳಿ ಹೋಗ್ತಾ ಇಲ್ಲ. ಇದಕ್ಕೂ ಬಟ್ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಅಂತ. ಸೆಂಟ್ರಲ್ ಸ್ಲೀಪ್ ಏಪ್ನಿಯಾ ಒಳಗೆ ಏನಾಗತ್ತೆ, ಬ್ರೈನ್ ಇಂದ, ನಮ್ಮ ಮೆದುಳಿಂದ ಸೆಂಟ್ರಲ್ ಇಂದಾನೇ ಇಂಪಲ್ಸ್ ಬರ್ತಿರಲ್ಲ. ಸೊ ಅಲ್ಲಿಂದ ಇನ್ಪುಟೇ ಇಲ್ಲ, ಅಲ್ಲಿಂದ ಇದು ಡೈರೆಕ್ಷನ್ಸ್ ಇಲ್ಲ ನೀವು ಉಸಿರಾಡಕ್ಕೆ ಅಂತ. ಸೊ ಉಸಿರಾಡ್ಸಲ್ಲ. ಇದೇ ಇವೆರಡರ ನಡು ಇರೋ ಮೇಜರ್ ಡಿಫರೆನ್ಸ್. ನೋಡಿ, ತುಂಬಾ ಡಿಸೀಸಸ್ ಅಸೋಸಿಯೇಟೆಡ್ ಇದೆ ಸ್ಲೀಪ್ ಏಪ್ನಿಯಾದಿಂದ. ಫಾರ್ ಎಕ್ಸಾಂಪಲ್, ನಾ ಹೇಳಿದೆ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಇದ್ದ ಜನರಲ್ಲಿ ಸ್ಲೀಪ್ ಏಪ್ನಿಯಾ ಜಾಸ್ತಿ ಇರುತ್ತೆ. ಹಾಗೆ ಡೌನ್ ಸಿಂಡ್ರೋಮ್ ಇದ್ದವ್ರೆ, ಯೂಶಲಿ ನಾವು ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್ ಏನಂತೀವಿ, ಡಯಾಬಿಟೀಸ್ ಏನಂತೀವಿ, ಇವ್ರಿಗೆಲ್ಲಾನು ನಾವು ಸಸ್ಪೆಕ್ಟ್ ಮಾಡಿ ಸ್ಲೀಪ್ ಏಪ್ನಿಯಾ ಇದೆಯಾ ಇಲ್ವಾ ಅಂತ ಸ್ಕ್ರೀನ್ ಮಾಡಿ ನೋಡ್ತೀವಿ. ಪ್ಲಸ್ ಸ್ಲೀಪ್ ಏಪ್ನಿಯಾದಿಂದ ತುಂಬಾ ತೊಂದರೆ ಆಗ್ಬೋದು, ಲೈಕ್ ಶುಗರ್ ಕಂಟ್ರೋಲ್ ಅಲ್ಲಿ ಇರದೇ ಇರ್ಬೋದು, ಬಿಪಿನೂ ರಿಫ್ರಾಕ್ಟಿವ್ ಹೈಪರ್ ಟೆನ್ಷನ್ ಅಂತೀವಿ, ಅಂದ್ರೆ ಬಿಪಿ ನಿಮ್ದು ಬ್ಲಡ್ ಪ್ರೆಷರ್ ಕಂಟ್ರೋಲ್ ಅಲ್ಲಿ ಬರಲ್ಲ. ಕಾಗ್ನೇಟಿವ್ ಇಂಪೇರ್ಮೆಂಟ್ ಅಂದ್ರೆ ನಿಮ್ದು ನೆನ್ಪಿಡೋ ಶಕ್ತಿ, ಆಮೇಲೆ ನೀವು ನಿದ್ದೆ ಗುಂಗಲ್ಲಿ ಇರ್ತಿರಲ್ಲ, ಸೊ ಮೆಮೊರಿ ಕಾನ್ಸಂಟ್ರೇಟ್ ಪವರ್ ಇವೆಲ್ಲ ಕಡಿಮೆ ಆಗುತ್ತೆ. ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ನಿಮ್ಗೆ ಸ್ಟ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವೆಲ್ಲ ಆಗತ್ತೆ. ಮೆಜಾರಿಟಿ ಏನ್ ತುಂಬಾ ಜನಕ್ಕೆ ಏನಿದೆ ಸ್ಲೀಪ್ ಏಪ್ನಿಯಾ ಒಳಗೆ ನಾವು CPAP ಥೆರಪಿ ಕೊಡ್ತೀವಿ, ಅದೇ ಗೋಲ್ಡ್ ಸ್ಟ್ಯಾಂಡರ್ಡ್ ಥೆರಪಿ. ಸೊ ಯಾಕಂದ್ರೆ ನಿಮ್ದು ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಒಳಗೆ ಇಲ್ಲಿ ನಿಮ್ದು ಉಸಿರಾಟ ಆಗ್ತಿರಲ್ಲ, ಬ್ಲಾಕ್ ಇದೆ, ಗಾಳಿ ಹೋಗ್ತಾ ಇಲ್ಲ. ಸೊ ನಾವು ಪ್ರೆಷರ್ ಕೊಟ್ಟು ಅದನ್ನ ಓಪನ್ ಇಡ್ತೀವಿ. ಓಕೆ, ಫಸ್ಟ್ ಇದ್ರ ಜೊತೆಗೇನು ನಾವು ಲೈಫ್ ಸ್ಟೈಲ್ ಚೇಂಜಸ್ ಹೇಳ್ತೀವಿ. ಲೈಕ್ ಈಗ ಒಬೀಸ್ ಇದ್ರೆ ವೇಟ್ ಲಾಸ್ ಹೇಳ್ತೀವಿ, ಯಾರಾದ್ರೂ ಸ್ಮೋಕಿಂಗ್ ಆಲ್ಕೋಹಾಲ್ ತುಂಬಾ ಕನ್ಸ್ಯೂಮ್ ಮಾಡ್ತಿದ್ರೆ ಅದನ್ನ ಸ್ಟಾಪ್ ಮಾಡಕ್ ಹೇಳ್ತೀವಿ. ಸೊ ಇವೆಲ್ಲ ಬೇಕಾಗತ್ತೆ. ಯೂಶಲಿ ಇಫ್ ಯು ಆರ್ ಫಿಟ್, ನೀವೆಲ್ಲ ಚೆನ್ನಾಗಿದ್ದೀರಾ, ಆಮೇಲೆ ನಿಮ್ದು ಏನು ಇರಲ್ಲ ಅನ್ನೋಲ್ಲ, ದಟ್ ಈಸ್ ಸ್ಮಾಲ್ ಪರ್ಸೆಂಟೇಜ್. ಸ್ವಲ್ಪ ಪರ್ಸೆಂಟೇಜ್ ಜನದಲ್ಲಿ, ಈ 90% ಜನದಲ್ಲಿ ಒಬೀಸ್ ಇದ್ದು ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. ಇಂಟೇನು ಒಂದು ಸಣ್ಣ 10% ಜನರಲ್ಲಿ ನಿಮ್ಗೆ ಯಾವ್ದು ರಿಸ್ಕ್ ಫ್ಯಾಕ್ಟರ್ ಇಲ್ದೇನು ಇರೋ ಚಾನ್ಸಸ್ ಇರುತ್ತೆ. ಸೊ ಆ ಟೈಮಲ್ಲಿ ನಾವು CPAP ಥೆರಪಿ ಕೊಡಲೇಬೇಕಾಗತ್ತೆ. ಬಟ್ ನಾವು ಅಡಿಷನಲಿ ನೋಡ್ತೀವಿ ಮತ್ತೇನಾದ್ರೂ ಇದೆನಾ, ಈಗ ನಿಮ್ಮ ಮೂಗೊಳಗೆ ಪಾಲಿಪ್ಸ್ ಇದೆನಾ, ಟಾನ್ಸಿಲ್ಸ್ ಎನ್ಲಾರ್ಜ್ ಆಗಿದೆನಾ, ಮ್ಯಾಂಡಿಬಲ್ ಚಿಕ್ಕದಿದ್ದು ಹಿಂದ್ಗಡೆ ಹೋಗಿದೆನಾ, ಇವೆಲ್ಲ ಏನಾದ್ರು ಫ್ಯಾಕ್ಟರ್ಸ್ ಇದಾವೆ, ಇವನ್ನೆಲ್ಲ ಅಸೆಸ್ ಮಾಡಿ ಅವ್ರ ಏನಾದ್ರು ಕರೆಕ್ಷನ್ ಬೇಕಾದ್ರೆ ಅದನ್ನ ಮಾಡ್ತೀವಿ.